1972ರಿಂದ ಜನರೊಂದಿಗಿದ್ದು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಉತ್ತಮ ಆರೋಗ್ಯ ಪಡೆಯುವಂತೆ ಶ್ರಮಿಸುತ್ತಿರುವಾಗ ಗೋವಾ ಮೂಲದ ಸಿಸ್ಟರ್ ಬರ್ನಡಿನ್ರವರು ಈ ಪರಿಸರದಲ್ಲಿ ಒಂದು ಆಸ್ಪತ್ರೆಯ ಅಗತ್ಯತೆಯನ್ನು ಗಮನಿಸಿದರು. ತಮ್ಮ ಸಂಸ್ಥೆಯ ಮದ ಜನರಲ್ ಹಾಗೂ ಸ್ಥಳೀಯ ಪ್ರಮುಖರ ಸಹಕಾರ ಪಡೆದು 1974ರಲ್ಲಿ ಆಸ್ಪತ್ರೆಯ ಕಟ್ಟಡದ ಕಾಮಗಾರಿ ಆರಂಭಿಸಿದರು. ನಿರಂತರ ಶ್ರಮ ಹಾಗೂ ಸಹೃದಯಿ ದಾನಿಗಳ ಸಹಕಾರದಿಂದ ಜನರಲ್ ವಾರ್ಡ್, ಐಸೋಲೇಷನ್ ರೂಮ್, ಆಪರೇಷನ್ ಥಿಯೇಟರ್ ಹಾಗೂ ಇತರ ಸೌಲಭ್ಯಗಳಿಂದ ಕೂಡಿದ ಸ್ವಚ್ಛ ಹಾಗೂ ನಿರ್ಮಲವಾದ ಸೇಂಟ್ ಇಗ್ನೇಷಿಯಸ್ ಆಸ್ಪತ್ರೆ ನಿರ್ಮಾಣವಾಯಿತು. ಈ ಆಸ್ಪತ್ರೆಯ ಉದ್ಘಾಟನೆ 1978 ನವೆಂಬರ್ 15ರಂದು ಆರೋಗ್ಯ ಸಚಿವ ಶ್ರೀ ಮಲ್ಲಪ್ಪರವರು ಹಾಗೂ ಹಣಕಾಸು ಸಚಿವ ಶ್ರೀ ಎಸ್ಎಂ ಯಾಹಿಯಾರವರ ಉಪಸ್ಥಿತಿಯಲ್ಲಿ ನಡೆಯಿತು. ಕಾರವಾರದ ಪ್ರಥಮ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ವಿಲಿಯಂ ಡಿಮಲ್ಲರವರಿಂದ ಆಶೀರ್ವಚಿಸಲಾಯಿತು. ನಿಸ್ವಾರ್ಥ ಹಾಗೂ ಮಾತೃ ಹೃದಯದ ಎಸ್ಆರ್ಎ ಸಹೋದರಿಯರ ಆರೋಗ್ಯ ಸೇವೆಗೆ ಹೊಸ ರೂಪ ಬಂದು ಇಗ್ನೇಷಿಯಸ್ ಆಸ್ಪತ್ರೆ ಮಣಿಪಾಲ ಆಸ್ಪತ್ರೆಯೆಂದೇ ಜನಸಾಮಾನ್ಯರಿಂದ ಪ್ರಚಲಿತವಾಯಿತು. ಹೀಗೆ ಸೇಂಟ್ ಇಗ್ನೇಷಿಯಸ್ ಹೆಸರಿನಲ್ಲಿ ಆರಂಭವಾದ ನಮ್ಮ ಎಸ್ಆರ್ಎ ಸಂಸ್ಥೆಯ ಆರೋಗ್ಯ, ಶಿಕ್ಷಣ ಹಾಗೂ ಸಮಾಜಾಭಿವೃದ್ಧಿ ಸೇವೆಗಳನ್ನು ಹೊನ್ನಾವರ ಹಾಗೂ ಸುತ್ತಮುತ್ತಲಿನ ಜನಸಾಮಾನ್ಯರು ಒಂದು ವರವೆಂದೇ ಸ್ವೀಕರಿಸಿದರು. 1984ರ ಪ್ರವಾಹದಿಂದ ಆಸ್ತಿಪಾಸ್ತಿ, ಮನೆ ತೋಟ ಕಳೆದುಕೊಂಡ ಪ್ರವಾಹ ಪೀಡಿತರು ವಿವಿಧ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾದಾಗ ಆಸ್ಪತ್ರೆಯ ತಳಭಾಗದಲ್ಲಿರುವ ಕೊಠಡಿಗಳು ನಿರಾಶ್ರಿತರಿಗೆ ತಾತ್ಕಾಲಿಕ ಆಶ್ರಯ ತಾಣವಾಯಿತು. ಮೊನ್ಸಿಂಜೂರ್ ಸೈಮನ್ ಟೆಲ್ಲಿಸ್ ಅವರ ನೇತೃತ್ವದಲ್ಲಿ ಹೆಲ್ತ್ ಆಫ್ ರಿವರ್ ಬೆಲ್ಟ್ ಯೋಜನೆಯ ಫಲಾನುಭವಿಗಳಿಗೆ ಮಾವಿನ ಕುರುವ ಹಾಗೂ ಬೆರೋಳಿಯಲ್ಲಿ ಚಿಕ್ಕ ಡಿಸ್ಪೆನ್ಸರಿಗಳನ್ನು ಆರಂಭಿಸಿ ಶುಶ್ರೂಷೆ ನೀಡಲಾಯಿತು. ಜನರ ಸೇವೆಯಲ್ಲಿ ನಿರಂತರವಾಗಿ ದುಡಿಯುತ್ತಿರುವ ಸೇಂಟ್ ಇಗ್ನೇಷಿಯಸ್ ಆಸ್ಪತ್ರೆಯು 2003ರಲ್ಲಿ ತನ್ನ ರಜತ ಮಹೋತ್ಸವವನ್ನು ಆಚರಿಸಿತು. ಈ ಸಂಭ್ರಮದ ಸವಿ ನೆನಪಿಗಾಗಿ ಬುದ್ಧಿಮಾಂದ್ಯ ಹಾಗೂ ಮನೋರೋಗಿಗಳಿಗಾಗಿ ಪ್ರೇಮಧಾಮ ಪುನರ್ವಸತಿ ಕೇಂದ್ರವನ್ನು ಅಂದಿನ ಪ್ರಾಂತೀಯ ಮುಖ್ಯಸ್ಥೆ ವಂದನೀಯ ಭಗಿನಿ ಮರಿಯಾ ಗೊರೆಟ್ಟಿಯವರ ನೇತೃತ್ವದಲ್ಲಿ ಆರಂಭಿಸಲಾಯಿತು. ಎರಡು ಮದರ್ ತೆರೆಸಾ ಕಟ್ಟಡದಲ್ಲಿ ಇಂಟೆನ್ಸಿವ್ ಕೇರ್ ಯೂನಿಟ್ ಅನ್ನು, ಟ್ರೋಮಾ ಸೆಂಟರ್ ಹಾಗೂ ಸುಸಜ್ಜಿತ ಐಸೋಲೇಷನ್ ಕೊಠಡಿಗಳನ್ನು ನಿರ್ಮಿಸಲಾಯಿತು. ಎರಡು ಮಂಗಳೂರಿನ ರ್ಯಾಡ್ಕಾನ್ಸ್ ಹಾಗೂ ಸ್ಥಳೀಯ ವೈದ್ಯ ಮಿತ್ರರ ಜಂಟಿ ಸಹಭಾಗಿತ್ವದಲ್ಲಿ ಹೊನ್ನಾವರ ಸಿಟಿ ಸ್ಕ್ಯಾನ್ ಅನ್ನು ಆರಂಭಿಸಿ 2010ರಲ್ಲಿ ಎಂಆರ್ಐ ಸೌಲಭ್ಯ ಒದಗಿಸುವುದರೊಂದಿಗೆ ಹೊನ್ನಾವರದ ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಲಾಯಿತು.
ಆರೋಗ್ಯ ಶಿಕ್ಷಣ ಒದಗಿಸುವುದರ ಸಲುವಾಗಿ ಸೇಂಟ್ ಇಗ್ನೇಷಿಯಸ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸೈನ್ಸಸ್ ಆರಂಭಿಸಿ ಹೆಣ್ಣು ಮಕ್ಕಳಿಗೆ ನರ್ಸಿಂಗ್ ಏಡ್, ಜನರಲ್ ನರ್ಸಿಂಗ್, ಬಿಎಸ್ಸಿ ನರ್ಸಿಂಗ್ ತರಬೇತಿಯನ್ನು ನೀಡುವಂತಾಗಿದೆ. ಕಾಲಕಾಲಕ್ಕೆ ರೋಗಿಗಳ ಅಗತ್ಯತೆಗಳನ್ನು ಅರಿತು ದಾನಿಗಳ ಸಹಕಾರ ಹಾಗೂ ಸ್ಥಳೀಯರ ಪ್ರೋತ್ಸಾಹದ ಮೇರೆಗೆ ಸೇಂಟ್ ಇಗ್ನೇಷಿಯಸ್ ಆಸ್ಪತ್ರೆಯು ಮಕ್ಕಳ ವಿಭಾಗ, ಹೆರಿಗೆ ವಿಭಾಗ, ಕೀಲು ಮತ್ತು ಮೂಳೆ ಚಿಕಿತ್ಸಾ ವಿಭಾಗ, ಮನೋರೋಗ ವಿಭಾಗಗಳನ್ನು ಆರಂಭಿಸಿತು. ಹಗಲಿರುಳೆನ್ನದೇ ಸುಶಿಕ್ಷಿತ ಹಾಗೂ ಸೇವಾ ಮನೋಭಾವದ ವೈದ್ಯರು ರೋಗಿಗಳ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದಾರೆ. ನಾಲ್ವರು ರೆಸಿಡೆನ್ಷಿಯಲ್ ವೈದ್ಯರು ರೋಗಿಗಳ ನಿರಂತರ ಸೇವೆಯಲ್ಲಿ ತೊಡಗಿದ್ದಾರೆ. ಅಲ್ಲದೆ ಕಿವಿ, ಗಂಟಲು, ಮೂಗು, ಚರ್ಮ, ನರ, ಹೃದಯ, ಮೂತ್ರಪಿಂಡ ರೋಗ ತಜ್ಞರುಗಳು, ರೇಡಿಯಾಲಜಿಸ್ಟ್, ಅನೆಸ್ಥೆಸಿಸ್ಟ್, ಸರ್ಜನ್, ಫಿಸಿಯೋಥೆರಪಿಸ್ಟ್, ಸೈಕಾಲಜಿಸ್ಟ್ ತಂಡ ಹೊನ್ನಾವರ, ಮಂಗಳೂರು, ಬೆಳಗಾವಿಯಿಂದ ಬಂದು ನಿಗದಿತ ದಿನಗಳಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಹಾಗೂ ಸಲಹೆ ನೀಡಲು ಲಭ್ಯವಿದೆ. ಆದುದರಿಂದ ಗ್ರಾಮೀಣ ರೋಗಿಗಳಿಗೆ ಉನ್ನತ ಮಟ್ಟದ ಸೇವೆ ನೀಡಲು ಸಾಧ್ಯವಾಗಿದೆ. ವೈದ್ಯಕೀಯ ತಂತ್ರಜ್ಞಾನ ಮತ್ತು ಸೌಲಭ್ಯಗಳ ವ್ಯವಸ್ಥೆ, ಸುಶಿಕ್ಷಿತ ವೈದ್ಯರ ಹಾಗೂ ಸಿಬ್ಬಂದಿಗಳಿಂದ ಕೂಡಿದ ಆಸ್ಪತ್ರೆಯು ಕಳೆದ 4 ದಶಕಗಳಿಂದ ರೋಗಿಗಳಿಗೆ ಉತ್ತಮ ಮಟ್ಟದ ಚಿಕಿತ್ಸೆ ನೀಡುತ್ತಿದ್ದರೂ ಅತ್ಯಾಧುನಿಕ ಸೌಲಭ್ಯಗಳಿಂದ ಉತ್ತಮ ಗುಣಮಟ್ಟದ ವೈದ್ಯಕೀಯ ಚಿಕಿತ್ಸೆ ನೀಡಿ ಸಾಮಾನ್ಯ ಜನರು ಸ್ಥಳೀಯ ಮಟ್ಟದಲ್ಲೇ ತಮ್ಮ ಎಲ್ಲಾ ರೋಗಗಳಿಗೆ ಚಿಕಿತ್ಸೆ ಪಡೆಯಲು ಅವಕಾಶ ಮತ್ತು ಉತ್ತಮ ಪರಿಸರ ಕಲ್ಪಿಸುವುದರ ಸಲುವಾಗಿ ಭಗಿನಿ ಮರಿಯಾ ಗೊರೆಟ್ಟಿ, ಭಗಿನಿ ಸಂತೋಷ್, ಭಗಿನಿ ಜೀನಾರವರ ನೇತೃತ್ವದಲ್ಲಿ ದಾನಿಗಳ ಹಾಗೂ ಸ್ಥಳೀಯರ ಸಹಕಾರದಿಂದ ಭವ್ಯ ಹಾಗೂ ನವ್ಯ ಕಟ್ಟಡ ಇಂದು ಉದ್ಘಾಟನೆಗೊಂಡು ಆಶೀರ್ವಚಿಸಿ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಯಾವುದೇ ಹಣದ ಆಶೆಗಾಗಿ ಅಥವಾ ಪ್ರಶಸ್ತಿ ಪುರಸ್ಕಾರಕ್ಕಾಗಿ ಕುಷ್ಠರೋಗಿಗಳ ಬಡ ಜನರ ಸೇವೆ ನಾನು ಮಾಡುತ್ತಿಲ್ಲ, ಬದಲಾಗಿ ಯೇಸು ಕ್ರಿಸ್ತರ ಪ್ರೀತಿಗಾಗಿ ನಾನು ಸೇವೆ ಮಾಡುತ್ತಿದ್ದೇನೆ ಎಂದು ಭಾರತ ರತ್ನ ಪುನೀತೆ ಮದರ್ ತೆರೇಸರವರು ಹೇಳಿದಂತೆ, ಪ್ರತಿಯೋರ್ವ ರೋಗಿಯಲ್ಲೂ ಕ್ರಿಸ್ತನ ಪ್ರತಿಬಿಂಬ ಕಾಣುವುದು ಸಮಾಜದ ಅತಿ ಕೆಳಸ್ತರ ವರ್ಗದ ಜನರ ಸೇವೆ ಮಾಡುವುದೇ ನಮ್ಮ ಎಸ್ಆರ್ಎ ಸಹೋದರಿಯರ ಹಾಗೂ ಸೇಂಟ್ ಇಗ್ನೇಷಿಯಸ್ ಸಂಸ್ಥೆಗಳ ಉದ್ದೇಶವಾಗಿದ್ದು, ಮೆಡಿಕಲ್ ಎಕ್ಸಲೆನ್ಸ್ ಫಾರ್ ಸರ್ವಿಸ್ ಎಂಬ ಆಸ್ಪತ್ರೆಯ ಧ್ಯೇಯದೊಂದಿಗೆ ಕ್ರಿಸ್ತನ ಪ್ರೀತಿಯನ್ನು ಅನುಭವಿಸಿ ಶ್ರೇಷ್ಠ ವೈದ್ಯರಾದ ಪ್ರಭು ಯೇಸುವಿನ ಕೃಪಾಕಟಾಕ್ಷ ಹಾಗೂ ದೈವಿಕ ಸ್ಪರ್ಶ ತಮ್ಮ ಎಲ್ಲಾ ರೋಗ ಗುಣಪಡಿಸಿ ಸುಖ ಶಾಂತಿ ಸಮೃದ್ಧಿ ಲಭಿಸುವಂತಾಗಲೆಂದು ನಮ್ಮೆಲ್ಲರ ಹಾರೈಕೆ.